ಗೈಸ್ ಅದೇ ಪೇಪರ್ ಅಲ್ಲಿ 2017 ಕ್ವೆಶ್ಚನ್ ಪೇಪರ್ ಅಲ್ಲಿ ಓಕೆನಾ ಇನ್ನೂ ಒಂದು ಕ್ವೆಶ್ಚನ್ ಕೇಳಿದಾನೆ 6 ಮಾರ್ಕ್ಸ್ ಗೆ ಎಷ್ಟಕ್ಕೆ 6 ಮಾರ್ಕ್ಸ್ ಗೆ ಕ್ವೆಶ್ಚನ್ ನಂಬರ್ 6 ಓಕೆನಾ 6 ಮಾರ್ಕ್ಸ್ ಗೆ ಕೇಳಿದಾನೆ ಏನ್ ಕೇಳಿದಾನೆ ಅಂತ ನೋಡೋಣ Mr. Kirti, a resident. Miss Kirti is a resident. Submits the following particulars of her income and expenditure for the previous year 2016, 2018, 2019. Compute the total income. Iga now total income na maadu. So computation of total income. Illi assessee name en anta ide. Assessee name is Kirti. Residential status ये न पूर्ती ला ने ordinary resident है ना ये assessment year 2019-20 previous year 2018-19 compulsory आगे ये ला problem ना वो ओके ना इधर ना मार्ले बेकार होता है इधर ना rules ना बड़ी ले बेकार होता है ये गरम के total income अगर मार्ले बेकार करो तो total income मार टोटल इनकम यहाँ ग्रॉस टोटल इनकम ग्रॉस टोटल इनकम 9 लाख आम बेरे ग्रॉस टोटल इनकम को नावे डिडक्शन लेस डिडक्शन डिडक्शन मोदलने ಅಲ್ಲಿ ಕಾಂಟ್ರಿಬ್ಯೂಷನ್ ಟು ಬಿಪಿಎಫ್ ಅಂತ ಇದೆ ಕಾಂಟ್ರಿಬ್ಯೂಷನ್ ಟು ಆನ್ಯುಟಿ ಪ್ಲಾನ್ ಆಫ್ ಎಲ್ಐಸಿ ಅಂತ ಇದೆ ಕಾಂಟ್ರಿಬ್ಯೂಷನ್ ಟು ಪಿಎಂ ನ್ಯಾಷನಲ್ ರಿಲೀಫ್ ಫಂಡ್ ಅಂತ ಇದೆ ಕಾಂಟ್ರಿಬ್ಯೂಷನ್ ಟು ಚಾರಿಟಬಲ್ ಹಾಸ್ಪಿಟಲ್ ಅಂತ ಇದೆ ಕಾಂಟ್ರಿಬ್ಯೂಷನ್ ಟು ಡಿಫೆನ್ಸ್ ಫಂಡ್ ಅಂತ ಇದೆ ಈಗ ಇದರಲ್ಲಿ ನಮಗೆ ಎಪಿಸಿ ನಲ್ಲಿ ಬರ್ತಕ್ಕಂತದ್ದು ಯಾವ ಯಾವ ನಾನು ಪ್ರಿವಿಯಸ್ ವಿಡಿಯೋ ನಲ್ಲಿ ಹೇಳಿದ್ದೀನಿ ಕ್ಲೀನ್ ಆಗಿ ಕೇಳಿಸ್ಕೊಳ್ಳಿ ಇನ್ನೊಂದು ಸಾರಿ ಎಟಿಸಿ ನಲ್ಲಿ ಬರ್ತಕ್ಕಂತವು ಪಿಪಿಎಫ್ ಅಲ್ಲಿ ಹಾಕಿದ್ರೆ ಅಥವಾ ಇನ್ಶೂರೆನ್ಸ್ ಪ್ರೀಮಿಯಂ ಕಟ್ಟಿದ್ರೆ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ ಏನಾದರೂ ಪರ್ಚೇಸ್ ಮಾಡಿದ್ರೆ ಟ್ಯೂಷನ್ ಫೀ ಏನಾದರೂ ಕಟ್ಟಿದ್ರೆ ನಿಮ್ಮ ಮಕ್ಕಳಿಗೆ ಏನಾದರೂ ಅದು ಓಕೆನಾ ಇಷ್ಟು ಕೂಡ ಏನು ಮಾಡ್ತೀವಿ ನಾವು ಎಟಿಸಿ ನಲ್ಲಿ ಎಕ್ಸೆಂಪ್ಷನ್ ಅನ್ನು ಡಿಡಕ್ಷನ್ ಅನ್ನು ಕೊಡ್ತೀವಿ ಎಷ್ಟು ಅಮೌಂಟ್ ಕೊಡ್ತೀವಿ ಮ್ಯಾಕ್ಸಿಮಮ್ ಲಿಮಿಟ್ ಅಂತ ಹೇಳಿದ್ರೆ 1,50,000 ಈಗ ಬೇಕಾದ್ರೆ ನೋಟ್ ಅಂತ ಬರೀ ಇಲ್ಲೇ ಬರೀನ ಇಲ್ಲೇ ಮಾಡ್ಬೋಣ ಕ್ಲೀನ್ ಆಗಿ ಸೊ ಅಂಡರ್ ಸೆಕ್ಷನ್ 80C ನಲ್ಲಿ ಓಕೆನಾ ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂ ಎಷ್ಟು ಕೊಟ್ಟಿದ್ದಾನೆ 15,000 ರೂಪೀಸ್ ಪೇಮೆಂಟ್ ಮಾಡಿದ್ದಾರೆ ಕರೆಕ್ಟಾ ಹಾಗೆ ಪಿಪಿಎಫ್ ಗೆ ಕಾಂಟ್ರಿಬ್ಯೂಷನ್ ಟು ಪಿಪಿಎಫ್ ಗೆ 80,000 ರೂಪೀಸ್ ಮಾಡಿದ್ದಾರೆ ಅಲ್ಲಿ ಟೋಟಲ್ ಎಷ್ಟು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ 95,000 ಇದನ್ನ ನಾವೆಲ್ಲ ಕಂಪೇರ್ ಮಾಡ್ತೀವಿ ಮ್ಯಾಕ್ಸಿಮಮ್ ಲಿಮಿಟ್ ನೋಡಿ 2018-19 ಗೆ ನಮಗೆ ಮ್ಯಾಕ್ಸಿಮಮ್ ಲಿಮಿಟ್ 1,50,000 ಇದೆ ಇವೆರಡರಲ್ಲಿ ಯಾವ ಕಡಿಮೆ ಇದೆ 95,000 ಕಡಿಮೆ ಇದೆ ನಾನು 95,000 ರೂಪೀಸ್ ನ ಇಲ್ಲಿ ಬರೀತೀನಿ ಓಕೆನಾ ಇದೆಲ್ಲ ಏನಾದ್ರು ಇಲ್ಲ ಒಂದು ಕೆಲಸ ಮಾಡ್ತೀನಿ 95,000 ರೂಪೀಸ್ ನ ಔಟರ್ ಕಾಲಮ್ ಅಲ್ಲಿ ಹಾಕ್ಬಿಡ್ತೀನಿ ಓಕೆನಾ ಹಾಕಿದ್ರೆ ಎಷ್ಟು ಬರುತ್ತೆ ಮೈನಸ್ ಮಾಡಿದ್ರೆ ಅಂದ್ರೆ 8,05,000 ರೂಪೀಸ್ ಬರ್ತಾ ಇದೆ ನಾನು ಇದನ್ನ ಅಡ್ಜಸ್ಟೆಡ್ ಗ್ರಾಸ್ ಟೋಟಲ್ ಇನ್ಕಮ್ ಅಂತ ಕರಿತೀನಿ ಅಡ್ಜಸ್ಟೆಡ್ ಗ್ರಾಸ್ ಟೋಟಲ್ ಇನ್ಕಮ್ ಅದು ಇದರಲ್ಲಿ ಎಟಿಸಿ ಮೈನಸ್ ಮಾಡಿದ ಮೇಲೆ ಬರೋದು ಅಡ್ಜಸ್ಟೆಡ್ ಗ್ರಾಸ್ ಟೋಟಲ್ ಇನ್ಕಮ್ ಎರಡನೇ ಡಿಡಕ್ಷನ್ ಯಾವ್ದಿದೆ ಗೊತ್ತಾ ಅಂಡರ್ ಸೆಕ್ಷನ್ 80D ಅಂತ ಹೇಳ್ತೀವಿ 80D ಅಲ್ಲ 80G ಯಾವ್ದಿದು 80G 80G ಏನ್ ಹೇಳುತ್ತೆ ಡೊನೇಷನ್ಸ್ ಬಗ್ಗೆ ಹೇಳುತ್ತೆ ನೋಡಿ ನಮ್ಮ ಹತ್ರ 4 ತರ ಡೊನೇಷನ್ಸ್ ಇದೆ ನೀವೇನಾದ್ರೂ ಡೊನೇಷನ್ಸ್ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಓಕೆನಾ ಫಸ್ಟ್ ಕೇಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ನೀವೇನಾದ್ರೂ ಪ್ರೈಮ್ ಮಿನಿಸ್ಟರ್ ನ್ಯಾಷನಲ್ ರಿಲೀಫ್ ಫಂಡ್ ಗಾಗ್ಲಿ ಅಥವಾ ನ್ಯಾಷನಲ್ ಡಿಫೆನ್ಸ್ ಫಂಡ್ ಗಾಗ್ಲಿ ಏನಾದ್ರೂ ಕೊಟ್ಟಿದ್ರೆ ಚಿಲ್ಡ್ರನ್ಸ್ ಫಂಡ್ ಗಾಗ್ಲಿ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಫಂಡ್ ಗಾಗಿರ್ಲಿ ಓಕೆನಾ ಮತ್ತೆ ಜಿಲ್ಲಾ ಸಾಕ್ಷರತಾ ಸಮಿತಿಗೆ ಏನಾದ್ರೂ ಆಗಿರ್ಲಿ ಓಕೆನಾ ಸರ್ವ ಶಿಕ್ಷಣ ಅಭಿಯಾನ್ ಗಾಗ್ಲಿ ಏನಾದ್ರೂ ಕಾಂಟ್ರಿಬ್ಯೂಟ್ ಮಾಡಿದ್ರೆ ನೀವೆಷ್ಟು ಡೊನೇಷನ್ ಅಮೌಂಟ್ ಕೊಟ್ಟಿದ್ರ ಅಷ್ಟು ಅಮೌಂಟ್ ನಿಮ್ಗೆ ಡೊನೇಷನ್
ಡಿಡಕ್ಷನ್ ಆಗಿ ಸಿಗುತ್ತೆ. ಇಲ್ಲಿ ಫಸ್ಟ್ 100% ಡಿಡಕ್ಷನ್ ಹಾಕೋಣ. 100% ಡಿಡಕ್ಷನ್, 100% ಡಿಡಕ್ಷನ್ ಯಾವ್ದಾದ್ರಿದೆ ಈ ಪ್ರಾಬ್ಲಮ್ ಅಲ್ಲಿ ಅಂದ್ರೆ ಕಾಂಟ್ರಿಬ್ಯೂಷನ್ ಟು ಪ್ರೈಮ್ ಮಿನಿಸ್ಟರ್ ನ್ಯಾಷನಲ್ ರಿಲೀಫ್ ಫಂಡ್ ಇದೆ. ಎಷ್ಟಿದೆ ಅಂದ್ರೆ 10,000 ರುಪೀಸ್ ಇದೆ. ಹಾಗೆ ಕಾಂಟ್ರಿಬ್ಯೂಷನ್ ಟು ನ್ಯಾಷನಲ್ ಡಿಫೆನ್ಸ್ ಫಂಡ್ಗೆ ಎಷ್ಟಿದೆ 10,000 ರುಪೀಸ್ ಇದೆ. ಇವೆರಡೂ ಕೂಡ 100% ಆಗಿರೋದ್ರಿಂದ 20,000 ಫುಲ್ ಮೈನಸ್ ಮಾಡ್ತೀವಿ. ಮೈನಸ್ ಮಾಡದ ಮೇಲೆ ನಮಗ್ ಬರ್ತಕ್ಕಂಥದ್ದು 7,85,000 ಆಗುತ್ತೆ. ಕರೆಕ್ಟಾ? 50% ಡಿಡಕ್ಷನ್ ಬರುತ್ತೆ. ಇದು ಯಾವ್ದಿದು ಅಂತ ಹೇಳಿದ್ರೆ, ಓಕೆನಾ, ಈ ಯಾವ್ಯಾವ ಪ್ರೈವೇಟ್ ಇದಾವೆ ನೋಡಿ, ಕಾಂಟ್ರಿಬ್ಯೂಷನ್ ಟು ಚಾರಿಟಬಲ್ ಹಾಸ್ಪಿಟಲ್ ಅಂತ ಇದೆ. ಚಾರಿಟಬಲ್ ಹಾಸ್ಪಿಟಲ್ ಯಾವ್ದು ಬರುತ್ತೆ ಅಂದ್ರೆ ಇಲ್ಲಿ ಬರುತ್ತೆ. ಹಾಗಾದ್ರೆ ಸರ್ ಸೆಕೆಂಡ್ ಒನ್ ಯಾವ್ದು ಸರ್ ಅಂದ್ರೆ, ನೀವು ಯಾವ್ದಾದ್ರು ನೆಹರು ಫ್ಯಾಮಿಲಿಗೆ ಅಂದ್ರೆ ನೆಹರು ಮೆಮೋರಿಯಲ್ ಟ್ರಸ್ಟ್ಗೆ, ಇಂದಿರಾ ಗಾಂಧಿ ಮೆಮೋರಿಯಲ್ ಟ್ರಸ್ಟ್ಗೆ, ರಾಜೀವ್ ಗಾಂಧಿ ಮೆಮೋರಿಯಲ್ ಟ್ರಸ್ಟ್ಗೆ ಈ ತರದ್ ಏನಾದ್ರು ಡೊನೇಷನ್ಸ್ ಕೊಟ್ಟಿದ್ರೆ, ಓಕೆನಾ, ಇಲ್ಲಿ ಎಷ್ಟು ಅಮೌಂಟ್ ಡೊನೇಷನ್ ಕೊಟ್ಟಿದ್ದೀರಾ, ಓಕೆನಾ, ದಿಸ್ ಇಸ್ ಕಾಲ್ಡ್ ಕರೆಕ್ಟ್ ಕ್ಲೀನ್ ಆಗಿ ಬರೀತೀನಿ, ಆಕ್ಚುಯಲ್ ಡೊನೇಷನ್ ಎಷ್ಟು ಕೊಟ್ಟಿದ್ದೀರಾ ಆ ಅಮೌಂಟ್, ಅಥವಾ 50% ಆಫ್ ಯುವರ್ ಅಡ್ಜಸ್ಟೆಡ್ ಗ್ರಾಸ್ ಟೋಟಲ್ ಇನ್ಕಮ್, ಓಕೆನಾ, 50% ಆಫ್ ಓಕೆ 50% ಆಫ್ ಕಾಂಟ್ರಿಬ್ಯೂಷನ್, ಓಕೆನಾ, ಇದೇನಿದೆ ಅದನ್ನ ನಾವು ಯೂಸುವಲ್ ಆಗಿ ತಗೊಳ್ತೀವಿ. ಇದು ಖಂಡಿತ ನಿಮ್ಗೆ ಕೊಡುವಂತದಿಲ್ಲ. ಯಾವುದೇ ಪ್ರೈವೇಟ್ ಕೊಟ್ರೆ, ಏನದು, ಯಾವ್ದಾದ್ರು ಪ್ರೈವೇಟ್ ಕೊಟ್ರೆ ನಿಮ್ಗೆ ಆಕ್ಚುಯಲ್ ಡೊನೇಷನ್ ಎಷ್ಟು ಕೊಟ್ಟಿದ್ದೀರಾ, ಏನದು ಆಕ್ಚುಯಲ್ ಡೊನೇಷನ್ ಎಷ್ಟು ಕೊಟ್ಟಿದ್ದೀರಾ ಆ ಅಮೌಂಟ್, ಅಥವಾ ನಿಮ್ಮ ಅಡ್ಜಸ್ಟೆಡ್ ಗ್ರಾಸ್ ಟೋಟಲ್ ಇನ್ಕಮ್ ಏನಿದೆ ಅದರ ಮೇಲೆ 10%. ಈಗ ನಮ್ಮ ಪ್ರಾಬ್ಲಮ್ ಅಲ್ಲಿ ಆಕ್ಚುಯಲ್ ಡೊನೇಷನ್ ಹಾಸ್ಪಿಟಲ್ ಚಾರಿಟಬಲ್ ಗೆ ಕೊಟ್ಟಿರೋದು 10,000, ಅಡ್ಜಸ್ಟೆಡ್ ಗ್ರಾಸ್ ಟೋಟಲ್ ಇನ್ಕಮ್ ಬಂದು 8,05,000 ಇದೆ. ಇದ್ರ ಮೇಲೆ 10% ಎಷ್ಟು 80,500 ಆಗುತ್ತೆ. ಯಾವ್ದು ಕಡಿಮೆ ಇದೆ ಅದನ್ನೇ ತಗೊಳ್ತೀವಿ. ಇಲ್ಲಿ 50% ಡಿಡಕ್ಷನ್, 50% ಡಿಡಕ್ಷನ್ ಅಂದ್ರೆ ಈ 10,000 ಅಲ್ಲಿ 50% ನೋಡಿ, ಆಕ್ಚುಯಲ್ ಡೊನೇಷನ್ ಎಷ್ಟು ಕೊಟ್ಟಿದ್ದಾರೆ 10,000 ಕೊಟ್ಟಿದ್ದಾರೆ. ಇದ್ರ ಮೇಲೆ 50% ಎಷ್ಟು ಬರುತ್ತೆ 5,000 ರೂಪಾಯಿ ಬರುತ್ತೆ. ಆರ್ ಓಕೆನಾ, 10% ಆಫ್ ಅಡ್ಜಸ್ಟೆಡ್ ಗ್ರಾಸ್ ಟೋಟಲ್ ಇನ್ಕಮ್ ಎಷ್ಟು ಬಂದಿದೆ 8,05,000 ಮೇಲೆ 10% 80,500. ಯಾವ್ದು ಕಡಿಮೆ ಇದೆ, ವಿಚ್ ಎವರ್ ಈಸ್ ಲೋಯರ್, 5,000 ಬರುತ್ತೆ. ಅಲ್ಲಿಗೆ 7,80,000 ರುಪೀಸ್ ಅಷ್ಟು ನಿಮ್ಗೆ ಏನಾಗುತ್ತೆ ಟೋಟಲ್ ಇನ್ಕಮ್ ಆಗುತ್ತೆ. ಅರ್ಥ ಆಯ್ತಾ? ಇದು ಗೈ 6 ಮಂತ್ಸ್ ಗೆ. ಈ ಡೊನೇಷನ್ಸ್ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನು ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ. ಈ ಸದ್ಯಕ್ಕೆ 2017 6 ಮಂತ್ ಕ್ವಶನ್ ಇದೆ, ಪಕ್ಕ ಇದೇ ತರ ಕ್ವಶನ್ 6 ಮಂತ್ಸ್ ಗೆ ಕೇಳುವಂತದ್ದು, ಓಕೆನಾ. ಏನಾದ್ರು ಡೌಟ್ಸ್ ಇದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಖಂಡಿತ ನಾನು ಕ್ಲಾರಿಫೈ ಮಾಡ್ತೀನಿ, ಓಕೆನಾ. ಸೊ ನನ್ನ ಹೆಸರು ಶ್ರೀನಾಥ್ ಸರ್ ಅಂತ ಹೇಳಿ, ಓಕೆನಾ, ನಮ್ದೊಂದು ಸಾಯಿ ಸ್ಟಡಿ ಸರ್ಕಲ್ ಅಂತ ಹೇಳಿ ಟ್ಯೂಷನ್ ಸೆಂಟರ್ ಇದೆ, ಓಕೆನಾ. ಓಕೆ, ನಮ್ಮ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಫಾರ್ವರ್ಡ್ ಮಾಡಿ, ಓಕೆ, ಶೇರ್ ಮಾಡಿ. ಥ್ಯಾಂಕ್ ಯು.